ಸೊ ಸ್ನೇಹಿತರೆ, ಕೆ ಡಿ ಫಾಲ್ಸ್ಗೆ ಇನ್ನೂ ಒಂದು 25 to 26 ಕಿಲೋಮೀಟರ್ಸ್ ಇರಬೇಕು. ಅಲ್ಲೊಂದು ಊರು ಬರುತ್ತೆ, ಅಲ್ಲಿ ರೈಟ್ ತೊಗೋಬೇಕು. ಊರ ಹೆಸರು ನಂಗೆ ಗೊತ್ತಾಗ್ಲಿಲ್ಲ. ಸೊ ಆ್ಯಕ್ಚುಲಿ ಗೂಗಲ್ ಮ್ಯಾಪ್ ಲೊಕೇಶನ್ಸ್ ನಿಮ್ಗೆ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಚೆಕ್ ಮಾಡಿ. ನೀವೇನಾದ್ರು ಬರಬೇಕಂದ್ರೆ ಡೈರೆಕ್ಟಾಗಿ ಆ ಮ್ಯಾಪ್ ಹಾಕೊಂಡು ಬರ್ಬೋದು. ಸೊ ಸುತ್ತಮುತ್ತ ಒಂಚೂರು ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ರಿಸ್ಟ್ರಿಕ್ಟೆಡ್ ಏರಿಯಾ ಜಾಸ್ತಿ ಇರುತ್ತೆ. ಬನ್ನಿ ಹೋಗೋಣ. ವಾವ್, ಹಂಗೆ ವ್ಯೂ ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ಲ ವ್ಯೂ. ಸುತ್ತ ಬೆಟ್ಟ. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಗುರು. ನೀರು ನಿಂತೋಗ್ಬಿಟ್ಟಿದೆ, ಗುಂಡಿ ನೋಡ್ಕೊಬರ್ಬೇಕಷ್ಟೇ ನೀವು. ಇವಾಗೆಲ್ಲ ಮುಂದೆ ಹೋಗ್ಬೋದಾ? ಅಲ್ಲಿಂದ ಮುಂದೆ ಹೋಗ್ಬೋದು ತೊಂದರೆ ಅಲ್ವಾ? ಏನು ತೊಂದರೆ ಇಲ್ಲ. ಒಂದು ಅರ್ಧ ಇಷ್ಟೇ ಕಾಡಿಗೆ ಹೋಯ್ತದೆ ದಾರಿ, ಗಾಡಿಗಳು ಹೋಯ್ತವೆ. ಒಂದು ಅರ್ಧ ನಡ್ಕೊಂಡು ಕಾಡ್ ಒಳಗಡೆ ಹೋಗ್ಬೋದಣ್ಣ? ಕಾಡೊಳಗೆ ಹೋಗ್ಬೋದು. ಹೋಗ್ಬೋದಲ್ವಾ? ಯಾರು ತಾನೆ ಹೋಗವ್ರೆ, ಆಡಾಡಿ ಹೋಗಿದ್ರು. ಬೆಳಗ್ಗೆ 7 ಗಂಟೆಯಲ್ಲೇ ಹೋಗವ್ರೆ. ಸರಿ ಅಣ್ಣ. ಅಂದರೆ ಕನ್ಫರ್ಮ್ ಮಾಡ್ಕೊಂಡ್ವಿ ಅಷ್ಟೇ. ಅದೇನೋ ರಿಸ್ಟ್ರಿಕ್ಷನ್ನು ಅಂತೆಲ್ಲ ಹೇಳ್ತಿದ್ರಲ್ಲ, ಅದಕ್ಕೆ ಕನ್ಫರ್ಮ್ ಮಾಡ್ಕೊಂಡು ಹೋಗ್ಬೋದಾ ಏನು ಎತ್ತ ಅಂತ, ತೊಂದರೆ ಏನಿಲ್ವಾ ಅಂತ. ಏನಿಲ್ಲ ಓರಿ ಅಂತವ್ರೆ. ಮೋಸ್ಟ್ಲಿ ಆಲ್ರೆಡಿ ಬೈಕರ್ಸು ಹೋಗೋರು ಒಂದಷ್ಟು ಜನ 7 ಗಂಟೆಗೆ. ಇಲ್ಲೇ ಇಲ್ಲಿಂದ ವಾಟರ್ ಕ್ರಾಸ್ ಮಾಡ್ಕೊಂಡು ಆ ಕಡೆ ದಾಟಬೇಕು. ಅಯ್ಯೋ, ನೀರೇ ಇಲ್ವಲ್ಲ ಗುರು, ನೀರೇ ಇಲ್ಲ ಬ್ರೋ. ನೀರೊಂದು ಚೂರು ಇಲ್ಲ. ಅದೇ ಗೊತ್ತು, ನೀರೊಂದು ಚೂರು ಇಲ್ಲ. ಇಲ್ಲಿ ಹರಿದ್ರೇನೆ ಬ್ರೋ, ಇಲ್ಲಿ ಹರಿದ್ರೇನೆ ಅಲ್ಲಿ ನೀರೈತೆ ಅಂತ. ಹೋಗಿದ್ದು ಬರ್ಬೋದಾ? ಬನ್ನಿ. ನಿಂತಿರೋ ನೀರು ಬ್ರೋ ಗಲೀಜಾಗ್ಬಿಟ್ಟೈತೆ. ಅವಾಗ ಫ್ರೆಶ್ ಇತ್ತು. ಶೂ ಒಳಗೆ ಯಾವುದೋ ಮುಳ್ಳೋಟಾಗೈತೆ ಗುರು. ಇಲ್ಲಿಂದನೇ ಈ ಟ್ರೈಲ್ ಶುರು ಆಗೋದು ಆ್ಯಕ್ಚುಲಿ. ಇಲ್ಲಿಂದ ಶುರು ಆಗಿ ಇನ್ನೊಂದು ಚೂರು ಟಫ್ ಆಗುತ್ತೆ ಒಳಗಡೆ ಹೋಗ್ತಾ. ಟೈರ್ ಸ್ಲಿಪ್ ಆಗ್ತೈತೆ. ನೀರೊಂದು ಚೂರು ಇಲ್ಲ ಬಿಡಿ, ಗುಂಡಿ ನೋಡ್ಕೊ ಬರ್ಬೇಕಷ್ಟೆ. ಅಲ್ಲಿ ನೀರು ನಾವು ದಾಟಿದ್ವಲ್ಲ, ಅಲ್ಲಿ ಒಂಚೂರು ಫೋರ್ಸ್ ಆಗಿದ್ರೆ ನೀರಲ್ಲಿ ಬರ್ತೈತೆ ಅಂತ ಅರ್ಥ. ಈಗ ನೀರು ಬರ್ತಾ ಇಲ್ಲ ಅಲ್ಲಿ. ಇದು ಈ ಟ್ರೈಲ್ ಹೆಂಗೆ ಅಂದರೆ, ನಾವೆಲ್ಲ ಟ್ರೈಲು ಸ್ಟಾರ್ಟಿಂಗ್ ಹತ್ತಿಸ್ತೀವಲ್ವಾ, ಈ ಟ್ರೈಲ್ ಕೆಳಗಡೆ ಹೋಗುತ್ತೆ. ಇವಾಗ ಹೋಯ್ತಾ ನೋಡಿ, ಹಂಗೆ ತೋರಿಸ್ತೀನಿ. ನಾವು ಅವಾಗ ಬಂದಾಗ, ನಾವು ಫಸ್ಟ್ ಟೈಮ್ ಬಂದಾಗ ಒಂಚೂರು ಮಾನ್ಸೂನ್ ಟೈಮ್, ಅದು ನೀರಿತ್ತು ಸಿಕ್ಕಾಬಟ್ಟೆ. ಮತ್ತು ಇಲ್ಲೆಲ್ಲ ಫುಲ್ ವೆಟ್ಟು ನೋಡಿ. ಇದು ಕೆಳಗಡೆ ಹೋಗುತ್ತೆ, ಇದು ಪೂರ್ತಿ. ನೋಡಿ ಹಿಂಗೆ ಅಲ್ಲೋದ್ಮೇಲೆ ಆ ಟ್ರೇ ಅಲ್ಲಿಂದನೂ ಕೆಳಗಡೆ ಹೋಗುತ್ತೆ. ಅಲ್ಲೋಯ್ತಾರಲ್ಲ ಅವರು. ಇಳಿಸುವಾಗ ಒಂಚೂರು ಮಾಡ್ಕೊಂಡು ಇಳಿಸಿ ಬಂದಾಗ ಚೂರು ಸೇಫಾಗಿರಿ. ಯಾಕಂದರೆ ಕಲ್ಲು ಸಿಕ್ಕಾಬಟ್ಟೆ ಶಾರ್ಪ್ ಇದೆ ಇಲ್ಲಿ, ಬಿದ್ದರೆ ಜೋರಾಗಿ ಹೊಡಿಯುತ್ತೆ. ಚೂರು ಹುಷಾರಾಗಿ ಇಳಿಸ್ಕೊಳ್ಳಿ ಗಾಡಿನ ಬಂದಾಗ. ಇಲ್ಲಿ ಅದು ಈ ಶೆಕೆಯಲ್ಲಿ ರೈಡಿಂಗ್ ಗೇರ್ಸ್ ಹಂಗಂದರೆ ಈ ನೀ ಗಾರ್ಡು ಎಲ್ಬೋ ಗಾರ್ಡು ಇದೆಲ್ಲ ಹಾಕಿ ಓಡಿಸ್ಬೇಕಂದ್ರೆ ಹೆವಿ ಕಷ್ಟ ಶೆಕೆಯಲ್ಲಿ. ಓದ್ಸತಿ ಬಂದಾಗ ಗಾಡಿನ ಅರ್ಧಕ್ಕೆ ಹಾಕ್ಬಿಟ್ಟು ಹೋಗಿದ್ದೋ ನಾವು, ತೋರಿಸ್ತೀನಿ ಪ್ಲೇಸಲ್ಲಿ ಅಂತ.
ಓ ಮೈ ಗಾಡ್, ನಂದು ಹಬ್ಬಂದೇ ಟೈರು ಎಡವಟ್ಟಾಗಿರೋದು. ಓಕೆ ಓಕೆ, ಇಲ್ಲಿ ಕೆಳಗಡೆ ಹೋಗ್ತಾ ಇರುತ್ತೆ ಈ ಟ್ರೈಲ್ ಕೆಳಗಡೆ ಹೋಗ್ತಾ ಇರುತ್ತೆ. ಬಟ್ ಬೇರೆದ್ರಲ್ಲೆಲ್ಲ ಹಂಗಲ್ಲ. ಓ ಹೈ, ಓಕೆ ಓಕೆ, ಆರಾಮ್ಸೆ. ಬ್ರೀದಿಂಗ್ ಸೌಂಡ್ ಎಲ್ಲ ಕೇಳಿಸ್ತಾ ಇದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವೇ. ಅಯ್ಯ, ಮುಂದೆ ಕಲ್ಲು ನೋಡ್ಬಿಟ್ಟು ಆನೆ ಅನ್ಕೊಬಿಟ್ಟಕ್ಕಲ್ಲ. ಓ ಮುಂದೆ ಈ ಕಲ್ಲು ನೋಡ್ಬಿಟ್ಟು ಆನೆ ಅನ್ಕೊಬಿಟ್ಟೆ ನಾನು. ಬ್ರಾ, ಕಲ್ಲು ಸಡನ್ ಆಗಿ ನೋಡಿದಾಗ ಏನನ್ಸ್ತು? ಓಕೆ, ಇವಾಗ ಕಾಡು ಮಧ್ಯದಲ್ಲಿದ್ದೀವಿ. ಸುಮ್ಮನೆ ಸೈಲೆಂಟಾಗಿರ್ತೀನಿ, ಕಾಡು ಸೌಂಡ್ ಕೇಳಿಸ್ಕೊಳ್ಳಿ. ಸೊ ಆ್ಯಕ್ಚುಲಿ ಇದು ಎಂಡ್ ಪಾಯಿಂಟ್ ಅಲ್ಲ, ಎಂಡ್ ಪಾಯಿಂಟ್ ಎಲ್ಲಿರೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿದೆಯಲ್ಲ, ಇಲ್ಲಿ ಎಂಡ್ ಪಾಯಿಂಟ್ ಬರೋದು. ಅಲ್ಲಿ ಫಾಲ್ಸ್ ಇದೆ, ಬಟ್ ಇವಾಗ ನೀರು ಬರ್ತಾಯಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ಇವಾಗ ನನ್ನ ಫ್ರೆಂಡ್ಸ್ ಹೋಗಿ ನೋಡ್ಕೊಬರ್ತೀನಿ ಅಂತ ಹೋದರು. ನಾನು ಇಲ್ಲಿ ಶೂ ಅಲ್ಲೆಲ್ಲ ಒಂಥರ ಮುಳ್ಳು ಹೋದಂಗೆ ಆಗಿದೆ ಒಳಗಡೆ, ಅದಕ್ಕೆ ತೆಗೆದುಬಿಟ್ಟು ಅದನ್ನು ಒಂದು ಸತಿ ಮತ್ತೆ ಹಾಕೋಬೇಕು ಶೂನ. ಏನೂ ಬರ್ತಾಯಿಲ್ಲ, ಇಲ್ಲಿ ನೋಡ್ಬೋದು ನೀವು ನೋಡಿ. ನೀರು ಇಷ್ಟೇ, ಅಲ್ಲಿ ಬರ್ತಿದ್ರೆ ಇಲ್ಲೆಲ್ಲ ಬೀಳ್ತಿತ್ತು, ಬಟ್ ನೀರೇನು ಜಾಸ್ತಿ ಏನೂ ಇಲ್ಲ, ನೀರು ಫುಲ್ಲು ಇಲ್ಲೆಲ್ಲ ಇದೆ. ತೋರಿಸ್ತೀನಿ ನೋಡಿ, ನೀರೆಲ್ಲ ಫುಲ್ ಹೊಟ್ಟೋಗಿದೆ ಇವರು, ಒಂಚೂರು ನೀರಿಲ್ಲ. ಬಟ್ ಈ ಟ್ರಯಲ್ನ ಒಬ್ಬೊಬ್ಬರೇ ಮಾಡಬೇಕಂದ್ರೆ ತುಂಬ ಧೈರ್ಯ ಇರಬೇಕು, ಮತ್ತು ಒಂಚೂರು ಆಫ್ ರೋಡ್ ಇನ್ನೂ ಒಂಚೂರು ಎಕ್ಸ್ಪೀರಿಯೆನ್ಸ್ ಇರಬೇಕು ಇಲ್ಲಿಗೆ ಬರಬೇಕು ಅಂದರೆ, ಒಬ್ಬೊಬ್ಬರೇ ಬರಬೇಕಂದ್ರೆ. ಯಾಕಂದರೆ ಕಲ್ಲುಗಳು ಸಿಕ್ಕಾಬಿಟ್ಟೆ ಇದೆ, ಗಾಡಿಗೆ ಹೊಡಿತಾನೆ ಇರುತ್ತೆ ಗುರು. ಇವಾಗ ದಬ್ಬಗುಳಿ ಕಡೆ ಓಡೋಣ, ಚೆನ್ನಾಗಿರುತ್ತೆ ಅನ್ಕೋತೀನಿ ಅದನ್ನೇ. ಓಕೆ, ವೀಡಿಯೋ ಇಷ್ಟ ಆಗಿರೋ ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬೈ, ಸಿ ಯು.